ನಮ್ಮ ಎಂಎಲ್ಎ ಪವರ್ ಟಿವಿ ಸಮೀಕ್ಷೆಯ ಇವತ್ತಿನ ಕೊನೆಯ ವಿಧಾನಸಭಾ ಕ್ಷೇತ್ರದ ರಿಸಲ್ಟ್ ಅನ್ನು ನೋಡುವಂತ ಸಮಯ ವರುಣಾ ಕ್ಷೇತ್ರದ ಪವರ್ ಸಮೀಕ್ಷೆ ಈಗಾಗಲೇ ಮುಕ್ತಾಯವಾಗಿತ್ತು ಈಗ ರಿಸಲ್ಟ್ ಅನ್ನು ನೋಡುವ ಸಮಯ ಸಂಜೆ 6 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ವರುಣಾ ವಿಧಾನಸಭಾ ಕ್ಷೇತ್ರದ ಸಮೀಕ್ಷೆ ನಡೆಯುತ್ತದೆ ವರುಣಾ ಸಮೀಕ್ಷೆಯಲ್ಲಿ ಜನಾಭಿಪ್ರಾಯ ಯಾರ ಕಡೆಗೆ ಇದೆ ಅನ್ನೋದನ್ನ ಗಮನಿಸುತ್ತಾ ಹೋಗೋಣ ಬಹಳ ಜಿದ್ದಾಜಿದ್ದಿನ ಕಣ ಇದು ಈ ಬಾರಿಯ ವರುಣಾ ಕ್ಷೇತ್ರ ಸಕಷ್ಟು ಪೈಪೋಟಿಗೆ ಕಾರಣ ಆಗಿರುವಂತ ಕ್ಷೇತ್ರ ಹಾಗಾಗಿ ಇಲ್ಲಿ ಯಾರಿಗೆ ಒಲವಿದೆ ಸಿದ್ದರಾಮಯ್ಯ ಅವರಿಗೋ ಅಥವಾ ಸಚಿವ ವಿ ಸೋಮಣ್ಣನವರೋ ಕಾಂಗ್ರೆಸ್ ಬಿಜೆಪಿ ಜಿದ್ದಾಜಿದ್ದಿಯಲ್ಲಿ ಯಾರಿಗೆ ಗೆಲುವು ಸಿಗುತ್ತೆ ವರುಣದಲ್ಲಿ ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿಯ ನಡುವೆ ನೇರ ಫೈಟ್ ಇರೋದನ್ನು ಗಮನಿಸಬಹುದು ಕಾಂಗ್ರೆಸ್ ಪಕ್ಷದಿಂದ ಕಣಕ್ಕಿಳಿದಿದ್ದಾರೆ ಮಾಜಿ ಸಿಎಂ ಸಿದ್ದರಾಮಯ್ಯ ಅವರು ಹಾಗೆ ಬಿಜೆಪಿಯಿಂದ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ ಸಚಿವ ವಿ ಸೋಮಣ್ಣ ಅವರು ಜೆಡಿಎಸ್ ಪಕ್ಷದಿಂದ ಭಾರತಿ ಶಂಕರ್ ಅವರು ವರುಣ ಕಣದಲ್ಲಿದ್ದಾರೆ ವರುಣಾ ಕ್ಷೇತ್ರದಿಂದ ಸಾಕಷ್ಟು ಕರೆಗಳು ಕೂಡ ಬಂದಿದೆ ತಮ್ಮ ಆಯ್ಕೆಯನ್ನು ತಿಳಿಸಿದ್ದಾರೆ ಅಲ್ಲಿನ ಮತದಾರರು ಅಲ್ಲಿಂದ ಬಂದಿರುವಂತ ಒಟ್ಟು ಕರೆಗಳು 8358 ನ ಕಾಂಗ್ರೆಸ್ ಪಕ್ಷದ ಪರವಾಗಿ ದಾಖಲಾಗಿರುವ ಮತಗಳು 4425 ಬಿಜೆಪಿ ಪರವಾಗಿ ದಾಖಲಾಗಿರುವಂತ ಮತಗಳ ಸಂಖ್ಯೆ 3810 ಜೆಡಿಎಸ್ ಪಕ್ಷದ ಪರವಾಗಿ ದಾಖಲಾಗಿರುವ ಮತಗಳು 112 ಇತರೆ ಅಭ್ಯರ್ಥಿಗಳ ಪರವಾಗಿ ದಾಖಲಾಗಿರುವ ಮತಗಳು 11 ಇನ್ನು ವರುಣಾದಲ್ಲಿ ಬಿಜೆಪಿ ವಿರುದ್ಧ ಕಾಂಗ್ರೆಸ್ಗೆ 615 ಮತಗಳ ಮುನ್ನಡೆ ಸಿಕ್ಕಿದೆ ನಾವು ಮಾಡಿದಂತ ಈ ಸಮೀಕ್ಷೆಯಲ್ಲಿ ಸಿದ್ದರಾಮಯ್ಯ ಪರ ದಾಖಲಾಗಿರುವಂತ ಮತಗಳನ್ನು ಕೂಡ ನಾವಿಲ್ಲಿ ಗಮನಿಸುತ್ತಾ ಹೋಗಬಹುದು %53 ರಷ್ಟು ಮತವನ್ನ ಸಿದ್ದರಾಮಯ್ಯ ಅವರು ಪಡೆದುಕೊಂಡಿದ್ದಾರೆ ನವಿ ಸೋಮಣ್ಣ ಅವರ ಪರವಾಗಿ %6 ಮತಗಳು ಬಂದಿರೋದು %46 ಭಾರತಿ ಶಂಕರ್ ಪರವಾಗಿ ದಾಖಲಾಗಿರುವ %6 ಮತಗಳು %1 ಇನ್ನು ಇತರೆ ಅಭ್ಯರ್ಥಿಗಳ ಪರವಾಗಿ ದಾಖಲಾದ %6 ಮತಗಳು 0% ಈ ಬಾರಿ ವರುಣಾ ಕ್ಷೇತ್ರದಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಅವರ ಪರವಾಗಿ ಅಲೆಯಿರೋದನ್ನು ಗಮನಿಸಬಹುದು ಭರ್ಜರಿ ಪೈಪೋಟಿಯನ್ನು ನೀಡಿ ಕೆಲವೇ ಮತಗಳಿಂದ ಹಿಂದೆ ಸರಿದಿದ್ದಾರ ವಿ ಸೋಮಣ್ಣ ಸಿದ್ದರಾಮಯ್ಯ ಪರ ಹೆಚ್ಚಿನ ಒಲವನ್ನು ವರುಣಾ ಕ್ಷೇತ್ರದ ಮತದಾರರು ವ್ಯಕ್ತಪಡಿಸಿದ್ದಾರೆ ಸಿದ್ದುಗೆ ಪ್ಲಸ್ ಆಗಿದೆ ವರ್ಚಸ್ಸು ಅವರದು ಹಾಗೆ ಕಡೆ ಚುನಾವಣೆ ಎನ್ನುವಂತಹ ಸೆಂಟಿಮೆಂಟ್ ಬೇರೆ ಇದೆ ಅದು ಕೂಡ ಇಲ್ಲಿ ಪ್ಲಸ್ ಆದಂತೆ ಕಾಣಿಸ್ತಾ ಇದೆ ಕಡೆ ಕ್ಷಣದಲ್ಲಿ ಟಿಕೆಟ್ ಘೋಷಣೆಯಾದರೂ ಭರ್ಜರಿ ಪೈಪೋಟಿಯನ್ನ ವಿ ಸೋಮಣ್ಣ ಅವರು ಕೂಡ ನೀಡ್ತಾ ಇದ್ದಾರೆ ಹಾಗಾಗಿ ವರುಣಾ ಕ್ಷೇತ್ರ ಸಾಕಷ್ಟು ಜಿದ್ದಾಜಿದ್ದಿನಿಂದ ಕೂಡಿರುವಂತಹ ಕ್ಷೇತ್ರ ಗ್ರಾಫಿಕ್ ಪ್ಲೇಟ್ ನಲ್ಲಿ ಪರ್ಸೆಂಟೇಜ್ ವೈಸ್ ನೋಡುವುದಾದ್ರೆ ಬಿಜೆಪಿ 46% ಕಾಂಗ್ರೆಸ್ 53% ಹಾಗೆ ಜೆಡಿಎಸ್ 1% ಅಷ್ಟು ಮತವನ್ನ ಪಡೆದುಕೊಂಡಿದೆ।